ಈ ನಡುವೆ ಮುಖ್ಯಮಂತ್ರಿಗಳ ಬೆನ್ನು ಬಿದ್ದಿದ್ದಾರೆ ಶಾಸಕ ಉಮೇಶ್ ಕತ್. ಸಚಿವ ಸ್ಥಾನಕ್ಕಾಗಿ ಬೆನ್ನು ಬಿಡದ ಉಮೇಶ್ ಕತ್ತಿ ಸಿಎಂ ಹೋದ ಕಡೆಯಲ್ಲೆಲ್ಲ ಕತ್ತಿ ಫಾಲೋ ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು ಉಮೇಶ್ ಕತ್ತಿ ಅವರು. ಸಿಎಂ ಬಜೆಟ್ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಉಮೇಶ್ ಕತ್ತಿ ಅವರು ಪ್ರತ್ಯಕ್ಷರಾಗಿದ್ದರು. ಸೊ ಸಚಿವ ಸ್ಥಾನಕ್ಕಾಗಿ ಉಮೇಶ್ ಕತ್ತಿ ಅವರು ಯಡಿಯೂರಪ್ಪನವರ ಬೆನ್ನು ಹತ್ತಿದ್ದ. ಓಕೆ, ಮುಖ್ಯಮಂತ್ರಿಗಳು ಹೋದ ಕಡೆಯಲ್ಲೆಲ್ಲ ಉಮೇಶ್ ಕತ್ತಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ದೃಶ್ಯದಲ್ಲಿ ತಾವೀಗ ನೋಡ್ತಾ ಇದ್ದೀರಾ, ಸುರೇಶ್ ಅಂಗಡಿ ಅವರು ಪಕ್ಕದಲ್ಲಿ ಉಮೇಶ್ ಕತ್ತಿ ಅವರು ನಗ್ನಗ್ತಾ ನಿಂತಿದ್ದಾರೆ. ಆ ಮಧ್ಯದಲ್ಲಿ ಆರ್ ಅಶೋಕ್ ಅವರು, ಸಂಸದರು ಎಲ್ಲರೂ ಕೂಡ ಇದ್ದಾರೆ. ಅಂದರೆ ಯಡಿಯೂರಪ್ಪನವರ ಬೆನ್ನು ಬಿಡ್ತಾ ಇಲ್ಲ. ಶತಾಯಗತಾಯ ಈ ಬಾರಿ ಸಂಪುಟ ವಿಸ್ತರಣೆಯಲ್ಲಿ ಮಂತ್ರಿ ಸ್ಥಾನವನ್ನು ಪಡ್ಕೊಳ್ಳೇಬೇಕು ಅಂತ ಹಠ ತೊಟ್ಟಿರ್ತಕ್ಕಂಥ ಉಮೇಶ್ ಕತ್ತಿ ಅವರು ಈಗ ಮುಖ್ಯಮಂತ್ರಿಗಳ ಜೊತೆ ಜೊತೆಗೆ ಹೋಗ್ತಿದ್ದಾರೆ. ಅವರು ಎಲ್ಲಿ ಹೋದರೂ ಅವರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಉಮೇಶ್ ಕತ್ತಿ ಅವರಿಗೆ ಪಕ್ಕಾ ಅಂತ ಒಂದು ಸೋರ್ಸ್ ಹೇಳ್ತಾ ಇದೆ, ಸಿಕ್ಕೇ ಸಿಗುತ್ತೆ ಅಂತ. ಹಾಗಿದ್ರೂ ಕೂಡ ಯಾಕೆ ಅವರ ಬೆನ್ನು ಬಿದ್ದಿದ್ದಾರೆ ನೋಡೋಣ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನನ್ನ ಕೊಲೀಗ ಮಸೂದ್ ಅವರಿಂದ. ಮಸೂದ್, ಆರಂಭದಿಂದಲೂ ಕೂಡ ಉಮೇಶ್ ಕತ್ತಿ ಅವರ ಹೆಸರು ಇದ್ದೇ ಇದೆ ಮೂಲ ಬಿಜೆಪಿಗಳಲ್ಲಿ ಅವರಿಗೆ ಮಂತ್ರಿ ಮಾಡಬೇಕು ಅಂತ. ಆದರೆ ಇವತ್ತು ಇಷ್ಟೊಂದು ಬೆನ್ನತ್ತಿರೋದು ಯಾಕೆ? ಅವ್ರಿಗೇನಾದ್ರು ಅನುಮಾನ ಶುರುವಾಗಿದೆಯಾ ಅಂತ. ಅರವಿಂದ, ಈಗ ಅಲ್ಲ ಉಮೇಶ್ ಕತ್ತಿ ಬರ್ತಾ ಇರುವಂಥದ್ದು, ಯಾವಾಗ ಡಿಸೆಂಬರ್ 9 ತಾರೀಕು ಉಪಚುನಾವಣೆ ಫಲಿತಾಂಶ ಬಂತು, ಮಾರನೇ ದಿನ 10ನೇ ತಾರೀಕು ಈ ಅರ್ಹ ಶಾಸಕರಿಗಿಂತ ಮುಂಚೆ ಬೆಳಗ್ಗೆನೆ ಯಡಿಯೂರಪ್ಪನವ್ರನ್ನ ಬಂದು ಧವಳಗಿರಿಯಲ್ಲಿ ಭೇಟಿ ಮಾಡಿದರು. ಆವಾಗ ಶುರುವಾದಂಥ ಅವರ ಭೇಟಿ ಈಗಿನವರೆಗೂ ಕೂಡ ಮ್ಯಾರಥಾನ್ ಆಗಿ ಮುಂದುವರೆದಿದೆ. ಯಾವಾಗೆಲ್ಲ ಸಂಪುಟ ವಿಸ್ತರಣೆ ವಿಚಾರ ಉಲ್ಬಣ ಆಗುತ್ತೋ ಅವಾಗೆಲ್ಲ ಪ್ರತಿ ಬಾರಿಯೂ ಕೂಡ ನಿರಂತರವಾಗಿ ಮುಖ್ಯಮಂತ್ರಿಗಳ ಬೆನ್ನು ಬಿಡದೆ ಭೇಟಿ ಮಾಡ್ತಾ ಇರುವಂಥದ್ದು. ಕಳೆದ ಈ ಒಂದು ವಾರದಿಂದಲೂ ಕೂಡ ನಿರಂತರವಾಗಿ ಬೆಂಗಳೂರಲ್ಲೇ ವಾಸ್ತವ್ಯ ಹೂಡಿ ಮುಖ್ಯಮಂತ್ರಿಗಳು ಇದ್ದಲ್ಲೆಲ್ಲ ಕಾಣಿಸ್ಕೊಳ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ವಿಧಾನಸೌಧ, ಧವಳಗಿರಿ ನಿವಾಸ, ಅವರ ಕಾರ್ಯಕ್ರಮಗಳು ಎಲ್ಲ ಕಡೆ ಕೂಡ ಹೋಗ್ತಿದ್ದಾರೆ. ಮೊನ್ನೆ ಡೆಲ್ಲಿಗೆ ಹೋದಾಗಲೂ ಕೂಡ ಏರ್ಪೋರ್ಟ್ ವರೆಗೂ ಕೂಡ ಅವ್ರದೇ ಕಾರ್ನಲ್ಲಿ ಲಕ್ಷ್ಮಣ್ ಸವದಿ ಜೊತೆ ಉಮೇಶ್ ಕತ್ತಿ ಕೂಡ ಹೋಗಿ ಬಿಟ್ಟು ಬಂದರು. ಅಂದರೆ ಅವ್ರಿಗೆ ಪಕ್ಕ ಆಗಿದೆ, ಈಗಾಗಲೇ ಹೈಕಮಾಂಡಿಂದಲೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದರೂ ಕೊನೆಯ ಕ್ಷಣದ ಆತಂಕ, ಬೆಳಗಾವಿ ಭಾಗದ ತಮ್ಮ ಹಿತಶತ್ರುಗಳಿಂದಲೇ ಎಲ್ಲಿ ಕೊಕ್ಕೆ ಬೀಳುತ್ತೆ ಅನ್ನುವಂತಹ ಆತಂಕ. ಹಾಗಾಗಿ ಮುಖ್ಯಮಂತ್ರಿಗಳ ಸಂಘ ಬಿಡದೇನೆ ಅವ್ರ ಜೊತೆನೆ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದರೆ ಆ ಆತಂಕ ಹಿನ್ನೆಲೆಯಲ್ಲಿ ಅವರು ನಿರಂತರವಾಗಿ ಮುಖ್ಯಮಂತ್ರಿಗಳ ಸಂಪರ್ಕದಲ್ಲಿರುವಂಥದ್ದು, ತಮ್ಮ ವಿಚಾರದಲ್ಲಿ ಯಾವುದೇ ಅಡೆತಡೆ ಬರಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಅದು ಕೂಡ ಈ ಆತಂಕ ಎಲ್ಲಿವರೆಗೆ ಇರುತ್ತೆ ಕಾದು ನೋಡಬೇಕಾಗಿದೆ. ಅರವಿಂದ್, ಅಲ್ಲ ಇದ್ರ ಜೊತೆಗೆ ಮಂತ್ರಿಗಿರಿ ಪಕ್ಕ ಆದ್ಮೇಲೆ ಪ್ರಬಲ ಖಾತೆಗೇನಾದರೂ ಬೆನ್ ಬಿದ್ದಿದಾರಾ ಅಂತ? ಸಹಜವಾಗಿ ಅವರು ಹಿರಿಯ ಶಾಸಕರು, ಹಾಗಾಗಿ ಪ್ರಬಲ ಖಾತೆಗೂ ಕೂಡ ಬೇಡಿಕೆ ಮಂಡಿಸ್ತಾ ಇದ್ದಾರೆ. ಆದರೆ ಪ್ರಬಲ ಖಾತೆಗಿಂತ ಮುಂಚಿತವಾಗಿ ಅವರಿಗೆ ಈಗ ಪಕ್ಕ ಆಗಿರುವಂಥದ್ದು ನಿಜಕ್ಕೂ ಸಿಗುತ್ತಾ ಅನ್ನುವಂಥದ್ದು ಕೂಡ ಅವ್ರಿಗೂ ಕೂಡ ಸ್ಪಷ್ಟ ಇಲ್ಲ. ಹೈಕಮಾಂಡ್ ಕ್ಲಿಯರ್ ಮಾಡಿದ್ರು ಕೂಡ ಈಗಾಗಲೇ ಲಿಸ್ಟಲ್ಲಿ ಅವ್ರ ಹೆಸರಿದೆ, ಆದರೂ ಕೂಡ ಕೊನೆ ಕ್ಷಣದಲ್ಲಿ ಕೊಕ್ಕೆ ಬೀಳಬಹುದು ಅನ್ನುವಂಥ ಆತಂಕ. ಇನ್ನೂ ಪ್ರಬಲ ಖಾತೆಯನ್ನು ಕೂಡ ಅವರು ಕೇಳ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಸಾಕಷ್ಟು ಜನ ಸಚಿವರಾಗ್ತಾ ಇರೋ ಹಿನ್ನೆಲೆಯಲ್ಲಿ ಅಲ್ಲಿ ಕೂಡ ಪ್ರಬಲ ಖಾತೆನೇ ಬೇಕು ಅನ್ನುವಂಥ ಪಟ್ಟನ್ನು ಕೂಡ ಅವ್ರು ಹಿಡಿದಿರುವಂಥದ್ದು. ಅದಕ್ಕಾಗಿನೇ ಯಡಿಯೂರಪ್ಪನವ್ರನ್ನ ಕೂಡ ನಿರಂತರವಾಗಿ ಭೇಟಿ ಮಾಡ್ತಿದ್ದಾರೆ. ಆ ಖಾತೆಗಾಗಿ ಯಡಿಯೂರಪ್ಪನವ್ರು ಭೇಟಿ ಮಾಡ್ತಿದ್ದಾರೆ. ಸಂಪುಟ ಸೇರೋದಕ್ಕಾಗಿಯೂ ಕೂಡ ಕಳೆದ 2 ತಿಂಗಳಿಂದಲೂ ಕೂಡ ನಿರಂತರವಾಗಿ ಭೇಟಿ ಮಾಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಇವರ ಈ ಪ್ರಯತ್ನ, ಸಂಪುಟ ಸೇರೋ ಪ್ರಯತ್ನ ಸಕ್ಸಸ್ ಆಗಿದೆ. ಆದರೆ ಯಾವ ಖಾತೆಗೆ ಪಟ್ಟಿ ಹಿಡಿದಿದ್ದಾರೋ ಅದು ಸಿಗುತ್ತಾ ಇಲ್ವಾ ಕಾದು ನೋಡಬೇಕಾಗಿದೆ. ಅರವಿಂದ್, ಓಕೆ ಮಸೂದ್, ಥ್ಯಾಂಕ್ ಯು. ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ.